ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನಾನು ನಿಮ್ಮ AV ಅರವಿಂದ್. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂದರೆ ಹೌ ಟು ಚೆಕ್ ಯೋರ್ ಸೆಕೆಂಡ್ PUC ರಿಸಲ್ಟ್ಸ್ ಅಂತ. ಫಸ್ಟ್ ಸೆಕೆಂಡ್ PUC ರಿಸಲ್ಟ್ಸ್ ಯಾವಾಗಂತ ಡಿಕ್ಲೇರ್ ಮಾಡವ್ರೆ. ಇನ್ನು ಗೂಗಲ್ ನಿಮ್ಮ ಚೆಕ್ ಮಾಡಿದ್ರು ಇಟ್ ಬಿ ಶೋಯಿಂಗ್ 18th of June. ಸೊ ಈ ಮಂತ್ ನಾಳೆ ಎಕ್ಸಾಮ್ ರಿಸಲ್ಟ್ಸ್ ಅಂತ ಅನೌನ್ಸ್ ಮಾಡವ್ರೆ. ಸೊ 1 PM ನಿಮಗೇನೋ ರಿಸಲ್ಟ್ಸ್ ಬರುತ್ತೆ ಅಂತ ಅನೌನ್ಸ್ ಮಾಡವ್ರೆ. ನೀವು ಇದನ್ನು ಮೊಬೈಲ್ ಫೋನಲ್ಲೂ ಚೆಕ್ ಮಾಡ್ಕೋಬೋದು, ನಿಮ್ಮ ಡೆಸ್ಕ್ಟಾಪಲ್ಲೂ ಚೆಕ್ ಮಾಡ್ಕೋಬೋದು. ಸೊ ಇದನ್ನ ಹೆಂಗೆ ಚೆಕ್ ಮಾಡೋಣ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತೀವಿ. ಸೊ ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ಸೊ ಐ ಹ್ಯಾವ್ ಆಲ್ರೆಡಿ ಸೆಡ್ ಯು 18 June 2022 KCT ರಿಸಲ್ಟ್ಸ್ ಅದೇ ವಿಡಿಯೋ ಮಾಡಿ ಅದೇ ಬರ್ತಾಯಿದೆ. ಸೊ PU ರಿಸಲ್ಟ್ಸ್ ರಿಲೀಸ್ ಆಗುತ್ತೆ ಅಂತ 18 June 2022 ಅಂತ ಹೇಳವ್ರೆ. ಸೊ ಇವಾಗ ಅಥಾರಿಟಿ ಆಫ್ ಎಕ್ಸಾಮ್ ಡಿಪಾರ್ಟ್ಮೆಂಟ್, ಸೊ ಆ್ಯಸ್ ಇಟ್ ಇಸ್ ಕರ್ನಾಟಕ ಗೌರ್ಮೆಂಟ್, ಮತ್ತು ಇವಾಗ 22 ಏಪ್ರಿಲಿಂದ 15 ಮೇ ತನಕ ನಿಮ್ಮ ಎಕ್ಸಾಮ್ ಇತ್ತು ಅದೇನಂತ. ಸೊ ಕ್ಯಾಟಗರಿ ಸರ್ಕಾರಿ ರಿಸಲ್ಟ್, ಓಕೆ, ಗೌರ್ಮೆಂಟ್ ರಿಸಲ್ಟ್. ಸೊ ಮೇನ್ ಥಿಂಗ್ 18 June 2022 at 1 PM ಅಂತ. ಸೊ 1 PM ಅಂದಿದ ತಕ್ಷಣ ಅವತ್ತು ಸರ್ವರ್ ಫುಲ್ ಕ್ರ್ಯಾಶ್ ಆಗಿರುತ್ತೆ. ಅವತ್ತು ನಾಳೆ 1 PM ನೀವೇನೋ ಓಪನ್ ಮಾಡಿಕೊಂಡು ಅದನ್ನು ಬರ್ತಾಯಿಲ್ಲ, ಸರ್ವರ್ ವರ್ಕ್ ಆಗ್ತಾಯಿಲ್ಲ ಅಂತ ನೀವು ಎಕ್ಸಾಕ್ಟ್ಲಿ 1 PM ಚೆಕ್ ಮಾಡಿದ್ರೆ ಬರೋದು ತುಂಬ ರೇರ್. ಸೊ ಐ ಥಿಂಕ್ KCT ಅಡ್ಮಿಟ್ ಕಾರ್ಡ್ ರಿಲೀಸಿಂಗ್ ಡೇಟು ಹಿಂಗೇನೋ ಪ್ರಾಬ್ಲಮ್ ಆಗಿತ್ತು. ಅವರೊಂದು ಸ್ಪೆಸಿಫಿಕ್ ಡೇಟ್ನ ಅನೌನ್ಸ್ ಮಾಡಿದರು, ಬಟ್ ದೇ ಇಶ್ಯೂಡ್ ಇಟ್ ಆಫ್ಟರ್ 1 or 2 days ಆದಮೇಲೆ ಇಶ್ಯೂ ಮಾಡಿದರು. ಅದು ಐ ಥಿಂಕ್ 1 day ಐ ಥಿಂಕ್. ಸೊ ಅದರಲ್ಲೂ ಏನಾಯ್ತು ಅಂದರೆ ಒಂದು ಸ್ಪೆಸಿಫಿಕ್ ಟೈಮಿಂಗ್ನ ಸ್ಪೆಸಿಫಿಕ್ ಆಗಿ ಅವ್ರು ಹೇಳಿದರು, ಬಟ್ ಅದರಿಂದ ಒಂದು 1 or 2 hour ಡಿಲೇ ಆಗಿತ್ತು. ಸೊ ಲಾಸ್ಟ್ ಟೈಮು PUCಯಲ್ಲಿ ಹಿಂಗೆ ಆಗಿತ್ತು. ಸೊ ಒಂದು ಸ್ಪೆಸಿಫಿಕ್ ಫಾರ್ ಎಕ್ಸಾಂಪಲ್ 1 PM ಅಂತ ಹೇಳ್ತಾರೆ, ಬಟ್ ಲಾಸ್ಟ್ ಟೈಮ್ ನಮಗೂ ಹಿಂಗೆ ಹೇಳಿದರು. ನಾನು PUC ಓದ್ತಾ ಇದ್ದಾಗಲೂ ಒಂದು ಸ್ಪೆಸಿಫಿಕ್ ಆಗೋದೊಂದು ಟೈಮ್ ಹೇಳಿದ್ರು. ಬಟ್ ಈಚ್ ಆ್ಯಂಡ್ ಎವ್ರಿ ಸ್ಟ್ರೀಟ್ಗೆ ಡಿಸ್ಟ್ರಿಕ್ಟ್ ಇಲ್ಲ. ಕೆಲವೊಂದು ಜನ ಹೇಳ್ತಾಯಿದ್ರು ಬ್ಯಾಂಗ್ಳೂರಿಗೆ ಸರ್ವರ್ ವೀಕ್ ಆಗಿದೆ, ಮತ್ತು ಈ ಡಿಸ್ಟ್ರಿಕ್ಟ್ಗೆ ಸರ್ವರ್ ವೀಕ್ ಆಗೈತೆ ಅಂತ. ಬಟ್ ಟು ಬಿ ಪ್ರಾಕ್ಟಿಕಲ್, ನನ್ನ ಫ್ರೆಂಡ್ ಬೇರೆ ಸ್ಟ್ರೀಟಲ್ಲಿದ್ದ, ಅವ್ನಿಗೆ ಸರ್ವರ್ ಅವೈಲೇಬಲ್ ಆಗಿತ್ತು, ಮತ್ತು ನನಗೆ ಅವೈಲೇಬಲ್ ಆಗಿಲ್ಲ. ಸೊ ಇಂಥ ಜಾಸ್ತಿ ಇರುತ್ತೆ. ಸೊ ನನ್ನ ಅಡ್ವೈಸ್ ಏನಂತ ಕೇಳಿದ್ರೆ, ಒಂದು 1 PM ಅಂದರೆ ಯು ಕ್ಯಾನ್ ಚೆಕ್ 1:30 or 2 PM ಹಂಗೆ ಚೆಕ್ ಮಾಡಿದ್ರೆ ದೇ ವೋಂಟ್ ಬಿ ಎನಿ ಸರ್ವರ್ ಇಶ್ಯೂಸ್ ಅಂತ. ಸೊ ಹಂಗೇನೋ ಸರ್ವರ್ ಇಶ್ಯೂಸ್ ಆದರೆ ಯು ಕ್ಯಾನ್ DM ಇನ್ Instagram or Telegram ಐ ಟ್ರೈ ಟು ಸಾಲ್ವ್ ದೋಸ್ ಆರ್ ಗಿವ್ ಎನಿ ಸೊಲ್ಯೂಷನ್ಸ್. ಇಲ್ಲಾಂದರೆ ಸಿಂಪಲ್ ಥಿಂಗ್ ಏನಂತ ಕೇಳಿದ್ರೆ, ನಿಮ್ಮ ಬ್ರೌಸರ್ ಆರ್ ಬೇರೆವ ಡೆಸ್ಕ್ಟಾಪ್ ಆರ್ ಮೊಬೈಲ್ ಫೋನ್ ಯಾವುದೇ ನೀವು ಯೂಸ್ ಮಾಡ್ತಾ ಇದ್ರೂ ಆ ಬ್ರೌಸರ್ನ ರಿಫ್ರೆಶ್ ಮಾಡಿ, ಕಂಟಿನ್ಯೂಸ್ ರಿಫ್ರೆಶ್ ಮಾಡಿ. ಸೊ ಮೊಬೈಲ್ ಫೋನ್ನ ರೀಸ್ಟಾರ್ಟ್, ಕೆಲವೊಂದು ಜನ ಮೊಬೈಲ್ ಫೋನ್ನ ರೀಸ್ಟಾರ್ಟ್ ಎಲ್ಲ ಮಾಡಿ ಚೆಕ್ ಮಾಡ್ತಾರೆ. ದೋಸ್ ಥಿಂಗ್ಸ್ ವೋಂಟ್ ವರ್ಕ್, ಬಟ್ ಯು ಕ್ಯಾನ್ ರಿಫ್ರೆಶ್ ದೋಸ್ ವೆಬ್ಸೈಟ್, ದಟ್ ವೆಬ್ಸೈಟ್. ಬಟ್ ಬರೋದು ತುಂಬ ರೇರ್. ಸೊ ಅದರಿಂದ ಏನಂತ ಕೇಳಿದ್ರೆ, ಒಂದು 1 hour ಆರ್ ಮ್ಯಾಕ್ಸಿಮಮ್ ಹಾಫ್ ಆನ್ ಅವರ್ ಬಿಟ್ಟು ನೀವು ಟ್ರೈ ಮಾಡಿದ್ರೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವಾಗ PUC ರಿಸಲ್ಟ್ ನೋಡೋಕ್ಕೆ ಲಿಂಕ್ ಯಾವುದಂತ ಕೇಳಿದ್ರೆ, ವಿಚ್ ಇಸ್ www.karresults.nic.in ಅಂತ. ಇದು ನೀವು ಯಾವುದಾದ್ರು ಒಂದು ವೆಬ್ ಬ್ರೌಸರಲ್ಲಿ ನೀವು ಚೆಕ್ ಮಾಡ್ಕೋಬೋದು, ವೆದರ್ ಇಟ್ ಇಸ್ ಗೂಗಲ್ ಕ್ರೋಮ್ ಆರ್ ಇವನ್ ಫೈರ್ಫಾಕ್ಸ್. ಸೊ ನೀವು ಅದನ್ನೆಲ್ಲ ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಂತ ಕೇಳಿದ್ರೆ, ಜಾಸ್ತಿ ಚೆನ್ನಾಗಿರೋ ಡೌಟು, ಇದನ್ನು ಮೊಬೈಲಲ್ಲಿ ಚೆಕ್ ಮಾಡ್ಬೋದು ಅಂತ. ಕ್ಯಾನ್ ವಿ ಚೆಕ್ ಆ ಸೆಕೆಂಡ್ PUC ರಿಸಲ್ಟ್ ಇನ್ ಮೊಬೈಲ್ ಫೋನ್ ಅಂತ? ಎಸ್, ಅಬ್ಸಲ್ಯೂಟ್ಲಿ ಯು ಕ್ಯಾನ್ ಚೆಕ್ ದ್ಯಾಟ್. ಅದರಲ್ಲಿ ಏನೋ ಅಬ್ಸ್ಟ್ಯಾಕಲ್ ಏನಿಲ್ಲ. ನೀವು ಈಸಿಯಾಗಿ ಆರಾಮಾಗಿ ನೀವು ಚೆಕ್ ಮಾಡ್ಕೋಬೋದು ನಿಮ್ಮ ರಿಸಲ್ಟ್ನ. ಸೊ ಇವಾಗ ನೀವು ಮೊಬೈಲ್ ಫೋನಲ್ಲಿ ಚೆಕ್ ಮಾಡಬೇಕಂದ್ರೆ ಯಾವುದೋ ಒಂದು ಬ್ರೌಸರ್ನ ಓಪನ್ ಮಾಡಿ, ಯಾವುದೋ ಒಂದು ಬ್ರೌಸರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ಕ್ರೋಮ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಕ್ರೋಮ್ ಸೆಲೆಕ್ಟ್ ಆದಮೇಲೆ, ಸೊ ಆಸ್ ಐ ಟೋಲ್ಡ್ ಯು, ಸೊ www.karresults.nic.in 2022 ಅಂತ ಸರ್ಚ್ ಮಾಡಿ. ಆ ಸರ್ಚ್ ಮಾಡಿದ ತಕ್ಷಣ ಫಸ್ಟ್ ಲಿಂಕ್ ಬರುತ್ತೆ, ಅದನ್ನ ಓಪನ್ ಮಾಡಿ. ಅದನ್ನ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಹಿಂಗೊಂದು ಒಂದು ಇದು ಬರುತ್ತೆ. ಅದರಲ್ಲಿ ನೋಡಿದ್ರೆ ಪ್ರೀ ಯೂನಿವರ್ಸಿಟಿ ಎಕ್ಸಾಮಿನೇಷನ್ ಬೋರ್ಡ್ ಅಂತ ಐತೆ. ಸೊ ಇಲ್ಲಿ ನೀವು ನೋಟಿಸ್ ಮಾಡಬೇಕಾಗಿರೋದೆ ಅಂತ ಕೇಳಿದ್ರೆ, ಇಲ್ಲಿ ಅವ್ರು ಕೊಟ್ಟಿರೋದು 11:30 AM ಅಂತ. ಸೊ ನಮಗೆ ಅವ್ರು ಗೂಗಲಲ್ಲಿ ಹೇಳಿರೋದು 1 PM ಅಂತ. ಸೊ ಇವಾಗ ಇವ್ರು ಅಫಿಷಿಯಲ್ ಆಗಿ ಹೇಳೋದೇ ನಾವು ಫಾಲೋ ಮಾಡ್ಕೋಬೇಕು. ಸೊ 18th June 2022 at 11:30 AM ಅಂತ. ಸೊ ನನಗೆ ಆಲ್ರೆಡಿ ಹೇಳಿದೆ KCT ಅಡ್ಮಿಟ್ ಕಾರ್ಡು ಹಂಗೆ ಆಗಿತ್ತು, ನಮಗೆ PUC ರಿಸಲ್ಟ್ ಹಿಂಗೆ ಆಗಿತ್ತು ಅಂತ. ಸೊ ಶಫಲಿಂಗ್ ಆಫ್ ಪ್ರಿಸ್ಕ್ರೈಬ್ ಟೈಮ್, ಒಂದು ಸ್ಪೆಸಿಫಿಕ್ ಟೈಮ್ ಹೇಳಿರ್ತಾರೆ, ಅದು ಒಂಥರ ಶಫಲ್ ಆಗ್ಬೋದು. ಸೊ ರಿಸಲ್ಟ್ ಒಂದು ದಿವಸ ಮುಂಚೆನೇ ದೇರ್ ಕನ್ಫ್ಯೂಷನ್ಸ್ ಇನ್ ಟೈಮಿಂಗ್, 1 PM ರಿಲೀಸ್ ಆಗುತ್ತಾ ಅಥವಾ 1:30 AM ರಿಲೀಸ್ ಆಗುತ್ತಾ ಅಂತ. ಬಟ್ ಫಾರ್ ಟೈಮ್ ಬಿಗ್ ನಾವು ಫಾಲೋ ಮಾಡಬೇಕಾಗಿರೋದು 1:30 AM, 11:30 AM. ಯಾಕಂತ ಕೇಳಿದರೆ ಅವ್ರ ಅಫಿಷಿಯಲ್ ವೆಬ್ಸೈಟಲ್ಲಿ 11:30 AM ಅಂತಲೇ ಮೆನ್ಷನ್ ಮಾಡವ್ರೆ ಫಾರ್ 18 June 2022 at 11:30 AM ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ಸದ್ಯ ಅದು ಓಪನ್ ಆಗೋಲ್ಲ, ಯಾಕಂದರೆ ಅದು ಆ್ಯಕ್ಟಿವ್ ಆಗಿಲ್ಲ. ಸೊ ನಾಳೆ 11:30 AM, ಸೊ 11:30 AMಗೆ ಅದನ್ನು ಆ್ಯಕ್ಟಿವ್ ಆಗಿರುತ್ತೆ. ಇದು ನನಗೆ ಲ್ಯಾಪ್ಟಾಪ್ ಆರ್ ಡೆಸ್ಕ್ಟಾಪ್ ಸೆಟ್ನ ನೀವು ಲಿಂಕ್ ಹಾಕ್ಬೋದು. ಡೆಸ್ಕ್ಟಾಪ್ ಸೆಟ್ ಅಂದರೆ ಇವಾಗ ಇದು ಸೇಮ್ ನಿಮ್ಮ ಲ್ಯಾಪ್ಟಾಪಲ್ಲಿ ನಿಮ್ಮ ಸಿಸ್ಟಮಲ್ಲಿ ಹೆಂಗೆ ಚೆಕ್ ಮಾಡ್ತೀರಾ ಅದೇ ರೀತಿ ಆಗಿಬಿಡುತ್ತೆ. ಸೊ ನೀವು ಇಲ್ಲೇ your PUC ಮಾರ್ಕ್ನ ನೀವು ಚೆಕ್ ಮಾಡ್ಕೋಬೋದು. ಸೊ ಇನ್ನೊಂದು ಏನಂತ ಕೇಳಿದ್ರೆ, ಸೊ ನೀವು ಲಿಂಕ್ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಹಿಂಗೆ ಬರುತ್ತೆ. ಅಂದರೆ ಫಾರ್ ಪಾರ್ಟ್ A ಆ್ಯಂಡ್ ಪಾರ್ಟ್ B ಅಂತ ಇರುತ್ತೆ. ಪಾರ್ಟ್ B ಇಸ್ ಬೇಸಿಕ್ಲಿ ಆಫ್ ನಾಲೆಜ್, ನಿಮ್ಗೆ ಗೊತ್ತಿರುತ್ತೆ ಕನ್ನಡ ಆ್ಯಂಡ್ ಇಂಗ್ಲೀಷ್ ಅಂತ. ಸೊ ಪಾರ್ಟ್ B ಈಸ್ ಆ್ಯಕ್ಚುಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಆ್ಯಂಡ್ ಬಯಾಲಜಿ, ದ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್. ನೀವು ಕಂಪ್ಯೂಟರ್ ಸ್ಟೂಡೆಂಟ್ ಆಗಿದ್ದರೆ ಕೊನೆಯಲ್ಲಿ ಬಯಾಲಜಿ ಸ್ಪೇಸಲ್ಲಿ ನಿಮಗೆ ಕಂಪ್ಯೂಟರ್ಸ್ ಬರುತ್ತೆ. ಆ್ಯಂಡ್ ಪಾರ್ಟ್ B ಟೋಟಲ್ ಇರುತ್ತೆ. ಮತ್ತು ಪಾರ್ಟ್ A ಪಾರ್ಟ್ B ಟೋಟಲಾಗಿ ಅವ್ರು ಕನ್ವರ್ಟ್ ಮಾಡಿ ಕೊಟ್ಟಿರ್ತಾರೆ. ಸೊ ಅದು ನಿಮಗಿರುತ್ತೆ.
ಸೊ ಕನ್ವರ್ಟ್ ಮಾಡಿ ಕೊಟ್ಟಿರ್ತಾರೆ ಅಂದರೆ ಐ ಮೀನ್ ಟೋಟಲ್ ಮಾಡಿ ಕೊಟ್ಟಿರ್ತಾರೆ. ಐ ಆಮ್ ಸೊ ಸಾರಿ, ಟೋಟಲ್ ಮಾಡಿ ಕೊಟ್ಟಿರ್ತಾರೆ ಗ್ರ್ಯಾಂಡ್ ಟೋಟಲ್ ಮಾರ್ಕ್ಸ್ ಆಫ್ ಪಾರ್ಟ್ ಎ ಆ್ಯಂಡ್ ಪಾರ್ಟ್ ಬಿ ಅಂತ. ಸೊ ಇದರಲ್ಲಿ ನಿಮಗೆ ಜಾಸ್ತಿ ಇಂಪಾರ್ಟೆನ್ಸ್ ಆಗಿರೋದು ಇಫ್ ಯು ಆರ್ ಗೋಯಿಂಗ್ ಫಾರ್ ಇಂಜಿನಿಯರಿಂಗ್ ಆರ್ ಮೆಡಿಕಲ್ ಅಂತ, ಅಲ್ಲಿ ಕಾಲೇಜ್ಗೆ ಯಾವ ಬೇಸಿಸ್ ಮೇಲೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ಕೇಳಿದ್ರೆ, ಫಾರ್ ಇವನ್ KCET ದೇ ವಿಲ್ ಟೇಕ್ ಫಿಸಿಕ್ಸ್, ಕೆಮಿಸ್ಟ್ರಿ ಆ್ಯಂಡ್ ಮ್ಯಾಥ್ಸ್. ಸೊ PCMನ ದೇ ಟೇಕ್ ಆವ್ರೇಜ್ ಆಫ್ ದಿಸ್ 3 ಸಬ್ಜೆಕ್ಟ್ಸ್ ಅಂದರೆ ಆ್ಯಡ್ ಮಾಡ್ತಾರೆ ಮತ್ತು ಡಿವೈಡ್ ಬೈ 3 ಮಾಡ್ತಾರೆ. ಸೊ ಅದರಿಂದ ಒಂದು ಪರ್ಸೆಂಟೇಜು ಪ್ಲಸ್ KCET ಎಕ್ಸಾಮ್ ನಿಮಗೆ ಫಿಸಿಕ್ಸ್, ಕೆಮಿಸ್ಟ್ರಿ ಆರ್ ಫಿಸಿಕ್ಸ್, ಕೆಮಿಸ್ಟ್ರಿ ಆ್ಯಂಡ್ ಮ್ಯಾಥಮೆಟಿಕ್ಸ್ ಆರ್ ಇಫ್ ಯು ಟೇಕಿಂಗ್ ಬಯಾಲಜಿ ವಾಟ್ ಎವರ್ ಇಟ್ ಇಸ್. ಸೊ ಅದರಲ್ಲಿ ದೇ ಆ್ಯಡ್ 3 ಆ್ಯಂಡ್ ದೆನ್ ದೇ ಡಿವೈಡ್ ಬೈ 3. ಅದು ಮತ್ತು ದಿಸ್ ಪರ್ಸೆಂಟೇಜ್, ಇದೆರಡು ಪರ್ಸೆಂಟೇಜು ಆ್ಯಡ್ ಮಾಡಿ ನಿಮ್ಗೊಂದು ಮಾರ್ಕ್ಸ್ ಬರುತ್ತೆ. ಆ ಮಾರ್ಕ್ಸಿಗೆ ಯಾವ ರ್ಯಾಂಕ್ ಮ್ಯಾಚ್ ಆಗುತ್ತೆ ಅಂತ ಇದು ನಿಮ್ಗೆ ಕೊಡ್ತಾರೆ. ಸೊ ಜಾಸ್ತಿ ಜನ ಮಾರ್ಕ್ ವಾಸ್ ರ್ಯಾಂಕ್ ಅಂತ ನೋಡ್ತೀರಾ. ಸೊ ಅದು ಎಕ್ಸಾಕ್ಟ್ಲಿ ನಾವು ಹೇಳೋಕ್ಕಾಗಲ್ಲ. ಸೊ ದಟ್ ಈಸ್ ವೇಸ್ಟ್ ಆಫ್ ಟೈಮ್. ಅಕಾರ್ಡಿಂಗ್ ಟು ಮೀ ದಟ್ ಈಸ್ ವೇಸ್ಟ್ ಆಫ್ ಟೈಮ್, ಬಿಕಾಸ್ ಫ್ಯೂಚರ್ ಹೆಂಗಿರುತ್ತೆ ಅಂತ ಯಾರೋ ಪ್ರೊಡಕ್ಟ್ ಮಾಡೋಕ್ಕಾಗಲ್ಲ. ಲೆಟ್ಸ್ ಕನ್ಸಿಡರ್ ಒಂದು ವೀಡಿಯೋದಲ್ಲಿ ಏನೋ ಒಂದು ಹೇಳಿರ್ತಾರೆ. ಸೊ ಇಫ್ ಯು ಗೆಟಿಂಗ್ 100 ಮಾರ್ಕ್ಸ್ ಇನ್ KCET ಯು ವಿಲ್ ಬಿ ಗೆಟಿಂಗ್ ಲೈಕ್ 1000 ರ್ಯಾಂಕ್. ಜಸ್ಟ್ ಅನ್ ಎಕ್ಸಾಂಪಲ್. ಓಕೆ, 100 ಮಾರ್ಕ್ಸ್ ನೀವು ತೊಗೊಂಡಿದ್ರೆ ನಿಮಗೇನೋ ಒಂದು 50th ರ್ಯಾಂಕ್ ಬರುತ್ತೆ ಅಂತ. ಸೊ ಅವ್ರು ಲಾಸ್ಟ್ ಟೈಮ್ ಇರೋ ಆಲ್ಗೊರಿದಮ್ ಬೇಸ್ಡ್ ಅವ್ರು ಹೇಳಿರ್ತಾರೆ. ಬಟ್ ಇವತ್ತು ಈ ಟೈಮು ಒಂದು 4-5 ಸ್ಟೂಡೆಂಟ್ಸು ಅದೇ ಸ್ಕೋರಿಗೆ ಸೇಮ್ ಸ್ಕೋರ್ ಇದ್ದಾಗ, ಸೊ ಅವಾಗ ರ್ಯಾಂಕಲ್ಲಿ ಶಫಲ್ ಆಗುತ್ತೆ. ಅದರಿಂದ ನಿಮ್ಗೆ ಕಾಲೇಜು ಕೌನ್ಸಿಲಿಂಗ್ ಹೋದಾಗ ಡಿಫ್ರೆನ್ಸ್ ಬರುತ್ತೆ. ಅದರಿಂದ ದಿಸ್ ಮಾರ್ಕ್ ವಾಸ್ ರ್ಯಾಂಕ್ ಇಸ್ ಆ್ಯಕ್ಚುಲಿ ಇಲ್ಯೂಷನ್. ನೀವು ಅದನ್ನು ನಂಬ್ತಾ ಇದ್ದರೆ ಐ ಆಮ್ ಸೊ ಸಾರಿ ಫಾರ್ ದ್ಯಾಟ್. ಅದು ಎಕ್ಸಾಕ್ಟ್ಲಿ ಹಂಗೆ ಬರೋಕ್ಕಾಗಲ್ಲ. ಬಟ್ ಇವಾಗ PUC ಮಾರ್ಕ್ಸ್ ಏನಂತ ಕೇಳಿದ್ರೆ, ಇದು ಮೇನ್ ಥಿಂಗ್ ಇಸ್ ಪಾರ್ಟ್ ಬಿ. ಇಫ್ ಯು ಆರ್ ಗೋಯಿಂಗ್ ಫಾರ್ ಮೆಡಿಕಲ್ ಇಂಜಿನಿಯರಿಂಗ್ ದೋಸ್ ಕೈಂಡ್ ಆಫ್ ಸ್ಟಫ್ಸ್, ನಿಮ್ಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು ಈ ಪಾರ್ಟ್ ಬಿನೇ. ಸೊ ಪಾರ್ಟ್ ಎ ಯಾರು ಅಷ್ಟೊಂದು ಕನ್ಸಿಡರ್ ಮಾಡಲ್ಲ. ಇಫ್ ಟೇಕನ್ ಗುಡ್ ಮಾರ್ಕ್ಸ್ ಇನ್ ಕನ್ನಡ ಆರ್ ಇಂಗ್ಲೀಷ್, ಅದು ಜಸ್ಟ್ ಓವರ್ ಆಲ್ ಆವ್ರೇಜ್ ನಿಮ್ಗೆ ಇಂಪ್ರೂವ್ ಮಾಡೋಕ್ಕೆ ಮಾತ್ರ ಯೂಸ್ಫುಲ್ ಆಗಿರುತ್ತೆ. ಬಟ್ ನೀವು ಕಾಲೇಜ್ಗೆ ಏನಾದ್ರು ಹೋದರೆ ನಿಮ್ಗೊಂದು ಡೌಟ್ ಇರುತ್ತೆ, ದೇ ಸೆಲೆಕ್ಟ್ ಓವರ್ ಆಲ್ ಆವ್ರೇಜ್ ಆರ್ ಸೈನ್ಸ್ ಆವ್ರೇಜ್ ಅಂತ. ಅವ್ರು ಡೆಫಿನೆಟ್ಲಿ ನಿಮ್ಮದು PCM ಮಾರ್ಕೆ ನೋಡೋದು. PCM ಅಲ್ಲಿ ಆಸ್ ಐ ಸೆಡ್ ಯು ದೇ ಆ್ಯಡ್ 3 ಆ್ಯಂಡ್ ಡಿವೈಡ್ ಬೈ 3. ಅದರಲ್ಲಿ ನಿಮ್ಗೆ ಎಷ್ಟು ಆವ್ರೇಜ್ ಬಂದಿದೆ, ಬೇಸ್ಡ್ ಆನ್ ದ್ಯಾಟ್ ದೇ ಸೆಲೆಕ್ಟ್ ಯು ಫಾರ್ ಕಾಲೇಜಸ್. ಸೊ ಅದಕ್ಕೆ ಅದೇ ರೀಸನಿಂದ ಸೊ ಅದು 3 ಮಾರ್ಕ್ಸ್ನ ಆ್ಯಡ್ ಮಾಡಿ ಡಿವೈಡ್ ಮಾಡೋದು, ಪರ್ಸೆಂಟೇಜ್ ತೆಗಿತಾರೆ. ಅದೇ ಥರ KCETಯಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಆರ್ ಬಯಾಲಜಿ ವಾಟ್ ಎವರ್ ವಿಚ್ ಸಬ್ಜೆಕ್ಟ್ ಹ್ಯಾವ್ ಟೇಕನ್ ಆಸ್ ಥರ್ಡ್. ಸೊ ಅದನ್ನು ಎಲ್ಲ ಸಬ್ಜೆಕ್ಟ್ನ ಆ್ಯಡ್ ಮಾಡಿ ಮತ್ತು ಡಿವೈಡ್ ಬೈ 3 ಮಾಡಿ ಆವ್ರೇಜ್ ಇರುತ್ತೆ. ಆಸ್ ಐ ಸೆಡ್ ದೇ ಆ್ಯಡ್ ದಿಸ್ ಬೋತ್ ಆವ್ರೇಜಸ್ ಆ್ಯಂಡ್ ಒಂದು ಮಾರ್ಕ್ ಬರುತ್ತೆ. ಅದಕ್ಕೆ ಯಾವ ರ್ಯಾಂಕ್ ಮ್ಯಾಚ್ ಆಗ್ತಾ ಇದೆ ಅದ್ರ ಬೇಸ್ ನಿಮಗೆ ಇಂಜಿನಿಯರಿಂಗ್ ಕಾಲೇಜಸ್ ಆರ್ ಮೆಡಿಕಲ್ ಕಾಲೇಜಸ್ ಆರ್ ಡಿ ಫಾರ್ಮಾ ಆರ್ ಪಿ ಫಾರ್ಮಾ ವಾಟ್ ಎವರ್ ಫಾರ್ಮಾ ಯು ವಾಂಟ್ ಟು ನಿಮ್ಗಲ್ಲಿ ಸಿಗುತ್ತೆ. ಸೊ ಬೇಸಿಕ್ ಥಿಂಗ್ ಹೆಂಗೆ ಅಂತ ಕೇಳಿದ್ರೆ, ಪಾರ್ಟ್ ಬಿ ಇಸ್ ಡ್ಯಾಮ್ ಇಂಪಾರ್ಟೆಂಟ್ ದೆನ್ ಪಾರ್ಟ್ ಎ ಇಫ್ ಯು ಆರ್ ಟೇಕಿಂಗ್ ಇಂಜಿನಿಯರಿಂಗ್ ಆ್ಯಂಡ್ ಮೆಡಿಕಲ್ ಕೋರ್ಸಸ್. ಸೊ ಲಾಸ್ಟಲ್ಲಿ ನಾನು ಹೇಳ್ದಂಗೆ ಪಾರ್ಟ್ ಎ ಪಾರ್ಟ್ ಬಿ ಆ್ಯಡ್ ಮಾಡಿ ನಿಮಗೆ ಗ್ರ್ಯಾಂಡ್ ಟೋಟಲ್ ಮಾರ್ಕ್ಸ್ ಅಂತ ಕೊಡ್ತಾರೆ. ಸೊ ಗ್ರೀನ್ ಕಲರ್ ಆಗಿದ್ದರೆ ಇಟ್ ಇಸ್ ಡಿಸ್ಟಿಂಕ್ಷನ್ ಅಂತ. ನೀವು ಪಾಸ್ ಆಗಿದ್ರೇ ಇಟ್ ವಿಲ್ ಬಿ ಇನ್ ಗ್ರೀನ್ ಕಲರ್ ಐ ಥಿಂಕ್. ಸೊ ನೀವೇನೋ ಫೇಲ್ ಆಗಿದ್ರೆ ಯಾರೋ ಫೇಲ್ ಆಗಬಾರ್ದು. ಬಟ್ ಇನ್ ಕೇಸ್ ಯಾರಾದ್ರು ಫೇಲ್ ಆಗಿದ್ದರೆ ಇಟ್ ವಿಲ್ ಬಿ ಶೋಯಿಂಗ್ ಇನ್ ರೆಡ್ ಕಲರ್ ಬರುತ್ತೆ ನಿಮಗೆ ಗ್ರ್ಯಾಂಡ್ ಟೋಟಲ್ ಮಾರ್ಕ್ಸ್ ಮತ್ತು ಫೈನಲ್ ರಿಸಲ್ಟ್ ಒಂಥರ ಗ್ರೀನ್ ಕಲರ್ ಬಾಕ್ಸಲ್ಲಿ ಹಾಕ್ದಂಗೆ ಇರುತ್ತೆ ಆ ಟೇಬಲಲ್ಲಿ. ಬಟ್ ಯಾರಾದ್ರು ಫೇಲ್ ಆಗಿದ್ದರೆ ಐ ಪ್ರೇ ದಟ್ ನೋ ಒನ್ ಶುಡ್ ಫೇಲ್. ಬಟ್ ಯಾರಾದ್ರು ಬೈ ಚಾನ್ಸ್ ಆಗಿದ್ದರೆ ಆ ರೆಡ್ ಕಲರ್ ಟೇಬಲಲ್ಲಿ ಬರುತ್ತೆ. ಸೊ ಮತ್ತೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಬರುತ್ತೆ ಫೈನಲ್ ರಿಸಲ್ಟ್. ಸೊ ನಿಮ್ಮದು ಡಿಸ್ಟಿಂಕ್ಷನ್ ಆರ್ ಫಸ್ಟ್ ಕ್ಲಾಸ್ ಅದೆಲ್ಲ ಬರುತ್ತೆ. ಬಟ್ ಲೀಸ್ಟ್ಲಿ bother about those stuffs. Main thing PCM in PUC as well as in KCET. ಈ PCM ನಿಮ್ಗೆ ಇಟ್ ವಿಲ್ ವೆರಿ ಯೂಸ್ಫುಲ್ ಫಾರ್ ಯೋರ್ ಲೈಫ್. ಯಾಕಂದರೆ ಕೆಲಸ ಸಿಗೋದು ಒಳ್ಳೆ ಕಾಲೇಜ್ ಹೋದ್ರೆ, ಒಳ್ಳೆ ಕಾಲೇಜಿಗೆ ಹೋಗೋದು ಈ PCM ಡಿಪೆಂಡ್ ಮಾಡಿರೋದೆ. ವೆದರ್ ಇಟ್ ಇಸ್ ಇನ್ PUC, ವೆದರ್ ಇಟ್ ಇಸ್ ಇನ್ KCET, ಬೋತ್ ದ ಥಿಂಗ್ಸ್ ಹ್ಯಾವ್ ದಿಸ್ PCM. ನೀವು ಬಯಾಲಜಿ ಆಗಿದ್ದರೆ ಬಯಾಲಜಿ ಆರ್ ಕಂಪ್ಯೂಟರ್ಸ್ ಇಟ್ ವೋಂಟ್ ಮ್ಯಾಟರ್ಸ್. ದಿಸ್ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಈ 3 ಸಬ್ಜೆಕ್ಟ್ ಅವ್ರು ಲೆಕ್ಕಕ್ಕೆ ತಗೊಳ್ಳೋದು. ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ವೇಸ್ಟ್ ಆಫ್ ಟೆಲಿಂಗ್ ದಿಸ್ ಟು ಯು ಗೈಸ್. ಬಟ್ ಜಸ್ಟ್ ಫಾರ್ ಜನರಲ್ ನಾಲೆಜ್ ನಿಮಗೆಲ್ಲ ಇದನ್ನ ಹೇಳಬೇಕು. ಸೊ ನಿಮಗೇನು KCET ಕೌನ್ಸಿಲಿಂಗ್ ಬಂದಾಗ ಇದನ್ನೆಲ್ಲ ನೀವು ನೆನ್ಪಿಟ್ಕೊಂಡು ಯಾವ ಕೋರ್ಸು ಯಾವ ಕಾಲೇಜು ಒಳ್ಳೆ ಪ್ಲೇಸ್ಮೆಂಟಲ್ಲಿ ಸಿಗುತ್ತೆ ಅಂತ ನೆನ್ಪಿಟ್ಕೊಂಡು ಹಾಕಬೇಕು. ಸೊ ಇಷ್ಟೇ KCET ಮಾಡ್ಕೊಂಡು ಅದೇನು ಹಾಕೋ ಬರ್ತಾ ಇದೆ. ಸೊ PU ರಿಸಲ್ಟ್ ಬಗ್ಗೆ ಅಷ್ಟೇ. ಮೈನ್ ಥಿಂಗ್ಸ್ ಇಸ್ ಪಾರ್ಟ್ ಬಿ ಇಸ್ ಮೇನ್ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟೆ. ಸೊ ಇನ್ನೊಂದು ಸರ್ವರ್ಸ್ ಇಶ್ಯೂಸ್ ಇದ್ದರೆ ನೀವು ಬ್ರೌಸರ್ನ ಚೇಂಜ್ ಮಾಡಿ ಒಂದು ಸತಿ ರಿಫ್ರೆಶ್ ಮಾಡಿ. ಇಲ್ಲಾಂದರೆ ಫಾರ್ ಎಕ್ಸಾಂಪಲ್ ಕ್ರೋಮಲ್ಲಿ ಯೂಸ್ ಮಾಡ್ತಾ ಇದ್ದರೆ ಗೋ ಟು ಫೈರ್ಫಾಕ್ಸ್, ಅದರಲ್ಲಿ ಇನ್ನೂ ಸೂಪರಾಗಿ ಬರುತ್ತೆ, ಸರ್ವರ್ ಈಸಿಯಾಗಿ ಸಿಗುತ್ತೆ. ಇಲ್ಲಾಂದರೆ ಆಸ್ ಎ ಸೈಡ್ ನಿಮ್ಮ ಡೆಸ್ಕ್ಟಾಪಲ್ಲಿ ಚೆಕ್ ಮಾಡ್ಕೋಬೋದು, ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು, ಆರ್ ಇಫ್ ದೇರ್ ಇಸ್ ಸಮ್ ಇಶ್ಯೂಸ್ ಯು ಕ್ಯಾನ್ ಕಾಂಟ್ಯಾಕ್ಟ್ ಮೀ. ಸೊ ಆಲ್ ದ ಬೆಸ್ಟ್ ಫಾರ್ ಯರ್ ರಿಸಲ್ಟ್ಸ್. ಐ ಹೋಪ್ ಗುಡ್ ಥಿಂಗ್ಸ್ ಹ್ಯಾಪನ್ ಟು ಯು. ಲೆಟ್ಸ್ ಚೆಕ್ ವೆದರ್ ಇಟ್ ಇಸ್ 11:30 or 1 PM, whatever the time, but I hope you all will get a good result. And if you like this video, share it and subscribe it. Thank you guys. Have a good day.